ಈ ಹಳ್ಳಿನ ಮಗಯೋನು ಹವಿನ ದೇಶ ಹನ್ನೆರಡ ವರ್ಷ ನನ್ನ ರೋಷ 100 ವರ್ಷ ಬಸವರಾಜ್ ಲೇ ಪಶು ಅಂದು ನಿನ್ನತ್ತಿಗೆಯನ್ನು ಬಲಾತ್ಕಾರಿಸಲು ಬಂದಾಗ ನನ್ನ ಕೆನ್ನೆಗೆ ಹೊಡೆದು ನಿನ್ನತ್ತಿಗೆಯನ್ನು ಬಿಡಿಸಿಕೊಂಡು ಹೋಗಲಿವೆ ಲೇ ಪಶು ಸರ್ಪದ ಬಾಯಿಂದ ಕಪ್ಪೆಯನ್ನು ಬಿಡಿಸಿಕೊಳ್ಳಲು ಸರ್ಪವನ್ನು ಕೆಣಕಿ ಕಪ್ಪೆಯನ್ನು ಬಿಡಿಸಿಕೊಂಡು ಹೋದೆ ಸಾವಿತ್ರಿ ನೋಡುತ್ತಿರು ಸಿರಿತನ ಮೇಲೆ ಸಂಪತ್ತಿಂದ ಮೆರೆಯುವ ನಿನ್ನ ಮನೆತನಕ್ಕೆ ಹಿಂದೆ ನಾಯ್ಕುವೆ ಬೆಂಕಿಯ ಜ್ವಾಲೆ ಆ ಜ್ವಾಲೆ ಉರಿದಂತೆ ನಿಮ್ಮ ಮನೆತನದಲ್ಲಿ ಪ್ರಳಯವಾಗುವುದು ನಿಮ್ಮ ಮನೆಯನ್ನು ಒಡೆದು ಹಾಕಿ ನನ್ನ ಪ್ರೇಯಸಿ ಸುವರ್ಣವನ್ನು ಸುನೀಲನ ಮಡದಿಯನ್ನಾಗಿ ಮಾಡಿ ನಿಮ್ಮ ಮನೆತನವನ್ನು ಒಡೆದು ಹಾಕುವೆ ನಂದನವಾಗಿರುವ ನಿಮ್ಮ ಮನೆ ಎಂದೇ ಸರ್ವನಾಶ ಮಾಡಿ ನನ್ನ ಸೇಡನ್ನು ನಾನು ತೀರಿಸಿಕೊಳ್ಳುವೆ ಇನ್ನೇನು ಸುವರ್ಣ ಬರುವ ಸಮಯವಾಗಿದೆ ಇನ್ನು ಮುಂದೆ ಬೋಧಿಸಬೇಕು ಅವಳಿಗೆ ಭಗವದ್ಗೀತೆಯನ್ನು हेलो मिस्टर जगन्नाथ ಏನು ಸಮಾಚಾರ ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆಯಲ್ಲ ಇಂದೇನಾದರೂ ವಿಶೇಷವಿತ್ತೆ ವಿಶೇಷವೇನು ಬಂತು ಜಗನ್ನಾಥ್ ನೋಡಿ ನನ್ನ ಮನ ಬೆಚ್ಚಿದ ಹೃದಯದಲ್ಲಿ ಈ ನಿಮ್ಮ ಭಾವಚಿತ್ರವನ್ನು ಅರಳಿ ನಿಂತಿರುವಾಗ ನಿಮ್ದೇ ಯಾವಾಗ್ಲೂ ವಿಶೇಷ ಅಲ್ವಾ ಅಗೋ ನೋಡು ಸುವರ್ಣ ಪಶ್ಚಿಮ ದಿಗಂತದಲ್ಲಿ ರವಿಯು ತನ್ನ ಮೃದುವಾದ ಕಿರಣಗಳನ್ನು ಸುಂದರವಾದ ಹೂವನದ ಮೇಲೆ ಚೆಲ್ಲುತ್ತಾ ನಮ್ಮ ಪ್ರೇಮಿಗಳಿಗೆ ಸಂತೋಷವಾಗಲೆಂದು ಹೇಗೆ ಎಣೆ ಮಾಡಿಕೊಡುತ್ತಿದ್ದಾನೆ ಅಗೋ ನೋಡಲಿ ಪ್ರಿಯಕರ ಬಾನಿನಲ್ಲಿ ಆ ಹಕ್ಕಿಗಳು ಎಷ್ಟು ಚೆನ್ನಾಗಿ ತಮ್ಮ ಗೂಡು ಸೇರ್ತಾ ಇವೆ ತನ್ನ ಪ್ರಿಯಕರ ಜೊತೆ ಒಂದನ್ನೊಂದು ಸೇರಿ ಅವು ಗೂಡನ್ನು ಸೇರ್ತಾ ಇವೆ ನೋಡಲಿ ಹಾ ಅದೇ ಅಲ್ಲವೇ ನಮ್ಮ ಪ್ರೇಮಿಗಳಾಡುವ ಮಾತಿನ ಸಂಕೇತ ಛೀ ಹೋಗ್ರಿ ಬಲು ರಸಿಕರು ನೀವು ಹಾ ಸುವರ್ಣ ಈ ಪ್ರೇಮದ ಸಂಕೇತವಾಗಿ ಒಂದು ಹೊರಬರಲಿ ಒಂದು ಸುಮಧವಾದ ಗಾಯನ ಆಯ್ತು ರೀ ನಿಮ್ಮ ಇಷ್ಟದಂತೆ ಆಗ್ಲಿ